ಸದಾ ಸೊಸೆಲ ವಿರೋಲ ಸಗೋ ಮುದದಿ ಕೇಳೈ ಸದ ಮಲನೆ ದಕ್ಷಪತಿ. ದಕ್ಷ ದೇವ ಹೇಳಿದನು ನಿಮ್ಮ ಬರುವಿಕೆ ಮಾತನ್ನು ದೇವತೆಗಳ ಸಮ್ಮೇಳನದಲ್ಲಿ, ಆದರೂ ಕಾರ್ಯವೋ ಮುಂಚಿತು. ಏನು ನೆರೆದ ದೇವತೆಗಳ ಸಮ್ಮೇಳನದಲ್ಲಿ ದಕ್ಷ ಬ್ರಹ್ಮನ ಮಾತುಗಳ ಉಲ್ಲಂಘನೆ? ಸಂಶಯವೇನು ದಕ್ಷ ಬ್ರಹ್ಮ? ಏನು ಹೇಳಿದೆ ಸತಿಯನ ವಂಚಕ? ಶಾಂತನಾಗು ದಕ್ಷ ಬ್ರಹ್ಮ. ಶಾಂತಿಯು ನೆಲೆಸಿರುವ ಶಾಂತ ಮೂರ್ತಿಯ ಮುಂಗಡೆಯಲ್ಲಿ ದಿಟ್ಟತನವೇ? ಪರಮೇಶ್ವರಿಯೇ, ನೆರೆದ ಸುರ ಗಂಧರ್ವರ ಗುಂಪಿನಲ್ಲಿ ನೀನೊಬ್ಬ ಹಿರಿಯನೆಂದು ಸುಮ್ಮನಿರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು. ಮುಂದುವರಿಯಬೇಡ ದಕ್ಷ ಬ್ರಹ್ಮ. ಮುಂದುವರಿದರೆ ಮಹೇಶನ ಭಯವಿಲ್ಲ ಭೃಗುದೇವ. ನಾನು ಮಹೇಶನ ಭಯಕ್ಕಾಗಿ ಮಾತನಾಡಲಿಲ್ಲ, ನಿನ್ನ ಇದಕ್ಕಾಗಿ ಮಾತನಾಡಿದೆ. ಅದನ್ನು ನಾ ಬಲ್ಲೆನು. ಆ ಶಿವ, ಈ ಶಿವ ಸದಾಶಿವನೆಂದು ಹೊಗಳುತ್ತಿರುವರ ಗೊಡ್ಡು ಗೊರವನನ್ನು, ಈ ಬ್ರಹ್ಮನಂತಹ ಗೊಡ್ಡು ಗೊಡ್ಡು ವೈದಿಕರು ಅವನೆಲ್ಲಿಯ ಸಾಂಬ ಶಿವ? ಅಲ್ಲಿ ನೋಡು ದಕ್ಷ ಬ್ರಹ್ಮ, ಸದಾಶಿವನ್ ಅಕ್ಷ ಮಾಲಾಧರನ ಬಸಿದ್ದಂಗ ಭೂಷಿತನಾದ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ? ಭೃಗುದೇವ, ನೆರೆದ ಈ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನನಗೆ ನಮ್ರತೆಯಿಂದ ನಮಸ್ಕರಿಸುತ್ತಿರುವಾಗ ಅವನೇಕೆ ಸ್ತಬ್ಧನಾಗಿ ಕುಳಿತಿರುವನು? ಅದೊಂದು ಅಳಿಯ ಮಾವಂದಿರ ಮೌನ ಭಾವ. ಋಷಿದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನೋ? ಅಲ್ಲ, ಅವನೋರ್ವ ಸುರವೇಶವನ್ನು ಧರಿಸಿರುವ ಮೂಗುಮಾರಿ. ದಕ್ಷ ಬ್ರಹ್ಮ, ಮಾರಿ ಎಂದೆನ್ನಬೇಡ ಮಹಾದೇವನನ್ನು. ಮಾರಿಯಂತೆ ಮುರಿದು ಮೊರೆದೇರುವ ಧನುಜರನ್ನು ಮನ್ನಿಸಿ ಮಹಾದೇವನ ಭಕ್ತಿಯಲ್ಲಿ ಮನವಿಡಿ. ಚಂದ್ರಮ, ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡು. ನಿನ್ನ ಮುಂಗಡೆಯಲ್ಲಿ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವೆನು. ರೂಢನೋಲು ಕಡುತ್ತರ ಕ್ರೀಡ ವೈರವ, ರೂಢನೋಲು ಕಡುತ್ತರ ಕ್ರೀಡ ವೈರವ, ರೂಢನ ತರಿವೆ ದುರಧೀರನ, ರೂಢನ ತರಿವೆ ದುರಧೀರನ, ರೂಢನೋಲು ಕಡುತ್ತರ ಕ್ರೀಡ ವೈರವ. ರೂಢನನ್ನು ಬಂಧಿಸಿ ಮುನದೋಳು ರಂಜಿಸಿ ಪದವ ಮರ್ಜಿತೆ ಹರಣಿಲ್ಲ. ರೂಢನನ್ನು ಬಂಧಿಸಿ ಮುನದೋಳು ರಂಜಿತೆ ಪದವ ಮರ್ಜಿತೆ ಹರಣಿಲ್ಲ. ಹರಿದು ಕೆಣಕಿದ ರೂಢಾನಿ ವೀರನು, ಹರಿದು ಕೆಣಕುವ ರೂಢಾನಿ ವೀರನ ಕರ ಕಾಡಿಯಲ್ಲಿ ಜಯಿಸುವೆ, ಕಡತ್ತಾಡಿಯಲ್ಲಿ ಜಯಿಸುವೆ. ಸದಾವನ ವಿಹಾರಿವೆ ಪದಾಂತನ ಬಿಡುವೆನೆ. ಭೃಗುದೇವ, ಸದಾವನ ವಿಹಾರಿವೆ ಪದಾಂತನ ಬಿಡುವೆನೆ. ಸದಾವನ ವಿಹಾರಿವೆ ಪದಾಂತನ ಬಿಡುವೆನೆ. ರುಡನೊಳು ಕಡುತ್ತರ ಕ್ರೀಡ ವೈರವ, ರುಡನ ತರಿವೆ ದುರಧೀರನ, ರುಡನೊಳು ಕಡುತ್ತರ ಕ್ರೀಡ ವೈರವ, ಕ್ರೀಡ ವೈರವ, ಕ್ರೀಡ ವೈರವ. ದಕ್ಷ ಬ್ರಹ್ಮ, ನಾಗಭೂಷಣನಾದ ನಟರಾಜನಲ್ಲಿ ನಿನಗೆ ವೈರವೂ ಬೇಡ. ಕ್ಷೀರಸೇನ, ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯ ರಾಣಿ, ಇದಲ್ಲ ನಿನ್ನ ಕ್ಷೀರಾಬ್ದಿಯ ರಂಗಭೂಮಿ. ಹೇಳಿದೆಯಾ ಭೃಗುದೇವ ಈ ಬಡದೇವತೆಯ ಮಾತುಗಳನ್ನು? ದಕ್ಷ ರಾಜ ಸದಾಶಿವನು ನಾಗಾಭರಣ ಸಿಂಗಾರನಲ್ಲವೇ? ನಾಗಾಭರಣ ಶೃಂಗಾರ, ಆಭರಣದ ಅಲಂಕಾರವನ್ನೇ ತಿಳಿಯದೆ
ಸಣ್ಣ ಸಣ್ಣ ಕಾಯಿಗಳ ಸರಮಾಲೆಗಳನ್ನು ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡ್ರು ಈ ದರಿದ್ರ ಪರಶಿವನು ಶೃಂಗಾರಭೂಷಿತನೇ. ಭಸ್ಮಭೂಷಿತನಾದ ಭವದೂರನನ್ನು ನಿರಾಕರಿಸಬೇಡ. ನಿನ್ನ ಭವಬಂಧ ಪಾಶವನ್ನು ಬಿಡಿಸುವ ಪಾವನ ಮೂರ್ತಿಯಲ್ಲಿ ವೃಥಾಲಾಪನೆ ಸಂಬಳವಿಲ್ಲದೆ ಹೊಗಳು ಬಟ್ಟ ನೀನಾದೆ. ಸಾಂಬ ಶಿವನಿಗೆ ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುದ್ದ ಟಾಂಪಿನ್ನೆಯನ್ನು ಕಟ್ಟಿಕೊಂಡು ಶರೀರಕ್ಕೆ ಹೆಣದ ಬೂದಿಯನ್ನು ಬಳಿದು ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕೆಯನ್ನು ಹಿಡಿದು ಬೀದಿ ಬೀದಿಗಳಲ್ಲಿ ಅಲೆದಾಡುವ ಈ ಭಿಕ್ಷುಕನು ನಿನಗೆ ಭಸ್ಮಭೂಷಿತನೇ. ದಕ್ಷವೀರ, ಕನಕ ಮಂದಿರವೆಂದು, ಭಕ್ತಾಧೀನವೆಂದು, ಸರ್ವೇಶ್ವರನೆಂದು ಪರಶಿವನಿಗೆ ಮಗಳಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ ವೈಭವದ ಮಾತನ್ನು ಮರೆತೆಯೋ? ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು. ನಾ ಕೊಟ್ಟೆ ಮಗಳನ್ನು ಓರ್ವ ಸ್ಮಶಾನವಾಸಿಗೆ ಆಸಿಬೆಯನ್ನು ಒತ್ತು ಸಂತೆಗೆ ಮಾರುವ ಒಂದು ಮುದಿಯತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಪಂಡ ಪರಶಿವನಿಗೆ ಅಲ್ಲದೆ ಮರುಳಾದೆ ಮಗಳನ್ನು ವಿವಾಹ ಮಾಡಿ ಅನೇಕ ಪಿಶಾಚಿಗಳ ಅಧಿನಾಯಕನಾದ ಅಂಕೆ ಸಂಖ್ಯೆಗಳಿಲ್ಲ ಈ ರುದ್ರನಿಗೆ. ದೇವ, ಮಗಳಾದ ಸತಿಯನ್ನಾದರೂ ನೋಡಿ ಶಾಂತನಾಗು, ಸ್ತಬ್ಧನಾಗು. ನೀನು ನನ್ನ ಸಹಮಿತ್ರ ಎಂದು ಸುಮ್ಮನಿರಬೇಕಾಗಿದೆ. ಭೃಗುದೇವ, ಇದೊಂದು ಮಹಾಯಜ್ಞವೆಂದು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲು ಹಾಳೆಯನ್ನು ನಾಯಿ ಮುಟ್ಟಿದಂತಾಯಿತು ಈ ಯಜ್ಞ ಸಮಾರಂಭ. ನಡೆಯಿರಿ, ನಮ್ಮ ಮುಂದಿನ ಕರೆದೋರಿಸೋಣ. ಜೈ ಭೈರವಿ. ಪರಮೇಶ್ವರ ಮನಸ್ಸಿಗೆ ಬಂದಂತೆ ಮಾತನಾಡಿದ ದಕ್ಷನ ಮಾತಿನಲ್ಲಿ ಮನನೊಯ್ಯಬಾರದು. ಸರ್ವೇಶ್ವರ, ಸದಾ ರಾಜಸನಾಗಿ ಮೆರೆತಿರುವ ದಕ್ಷ ಬ್ರಹ್ಮನ ಕಠಿಣವಾದ ಮಾತುಗಳನ್ನು ಮನ್ನಿಸಿ ದೇವತೆಗಳ ಅಭಯವನ್ನು ಕೊಟ್ಟು ಆನಂದಿಸು. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಮಹತ್ತರವಾದ ಕಷ್ಟಕ್ಕೀಡಾಗುವರು. ಅವರ ಮುಂದಿನ ಕಾಲಚಕ್ರಗತಿಯಲ್ಲಿ ದೇವತೆಗಳೇ, ನೀವು ಸುಖವಾಗಿ ಬಾಳಿ ಅಭಯವನ್ನೆತ್ತಿರುವೆನು. ಕಾರ್ಮಿಕ ವರದಾತ ಚಿರಪೂಜಿತ ಶಂಭೋ ಮಹಾದೇವಾ ದೇವಾ
ಸಕಲ ಯಕ್ಷ ಸುರಗಂಧರ್ವೇ ಮೊದಲಾದ ಅಮರ ದೇವತೆಗಳು ಸುಪ್ರಸಿದ್ಧವಾದ ಶಿವಧರ್ಮವನ್ನು ಸ್ಥಾಪಿಸಬೇಕೆಂದಿದ್ದ ದೇವತೆಗಳ ಮನೋರಥವು ಮಂಜು ಮುಸುಕಿದ ಸೂರ್ಯನಂತೆ ನಿರಾಧಾರವಾಗಿತ್ತು. ಕುತೂಹಲ ಭರಿತರಾದ ದೇವತೆಗಳು ಲೋಕ ಪಾವನನಾದ ಶಂಕರನಿಂದ ನಿವಾರಿಸಲು ಸಾಧ್ಯವೆಂದರಿತು ಸತ್ರಯಾಗದಲ್ಲಿ ಪರಮೇಶ್ವರಿಗೆ ಅಗ್ರ ಪೂಜೆಯನ್ನು ಕೊಟ್ಟರು. ಇದರಿಂದ ಪರಮೇಶ್ವರ ಮೇಲೆ ಕುಪಿತನಾದ ದಕ್ಷನು ಏನೇನು ದುರಾಲೋಚನೆಗಳನ್ನು ಮಾಡುವನೋ ಏನೋ, ಅಲ್ಲಿಗೆ ಹೋಗಿ ನೋಡಿಕೊಂಡು ಬರುವೆನು. ಮಹಾದೇವ ಮಹಾದೇವ. ರಾಜೋತ್ತುಂಗ ಭೃಂಗ ವಿಹಾರ ಸುರಹಂಸ ಮಾನಸೋದ್ಭವ ಗಂಭೀರ ದಕ್ಷ ರಾಜೇಂದ್ರ ವಿಜಯೀ ಭವ. ದಕ್ಷ ರಾಜೇಂದ್ರ ವಿಜಯೀ ಭವ. ದಕ್ಷ ರಾಜೇಂದ್ರ ವಿಜಯೀ ಭವ. ನವಶಕ್ತಿಗಳ ಭ್ರೂಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡವನ್ನೇ ಸೃಷ್ಟಿಸಿದ ಈ ಧೀರನಿಗೆ ಸುರಸತ್ರ ಯಾಗದಲ್ಲಿ ಪ್ರಭಂಜನ. ಜಂಜಾವಾತಕ್ಕೆ ಸಿಲುಕಿದ ಹಸುಳೆಗಳಂತೆ ಯಕ್ಷ ದಿವ್ಯ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ರುದ್ರ ವಾಯಸ್ಸುಗಳಂತೆ ಹಾರಾಡುತ್ತಿರುವಾಗ ದುರ್ಧರ ಯಜ್ಞ ವಿಜಯನಾದ ಈ ಧೀರನಿಗೆ ಸುರಸತ್ರ ಯಾಗದಲ್ಲಿ ಪ್ರಭಂಜನ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೋರೆದೇಳುತ್ತಿರುವ ಅಪ್ರತಿಮ ಪ್ರತಾಪ ಚಲನಂಕನಿಗೆ ಸುರಸತ್ರ ಯಾಗದಲ್ಲಿ ಪ್ರಭಂಜನ. ಏಂ ದಕ್ಷೇಂದ್ರ ಧರಿಸಿರ್ಪ ನೀಂ ಕರದೋಳ್ ಕಾಲ ಭೈರವಿಯ ಉರಿಜ್ವಾಲಯಂ ಬರ್ಬರ ದೀಪಗಳು ಏಳಂ ಸುತ್ತಿರ್ಪುದ ಪಾತಾಳ ಶೇಷನಾಗಂ ವಿಜಯ ಲಕ್ಷ್ಮಿ ಪ್ರಜ್ವಲಿಸಿರ್ಪ ಈ ಧೀರನಿಗೆ ಸುರಸತ್ರ ಯಾಗದಲ್ಲಿ ಪ್ರಭಂಜನ ಪ್ರಭಂಜನ ಪ್ರಭಂಜನ. ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವೆ ದಕ್ಷೇಂದ್ರ? ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗೆಡಲು ನನಸಾಯಿತು.